अब तुम लोगों की मर्जी, हमारे को क्या उसका ये नहीं है। अब हमारी क्या है, गुजारिश है, हमारी ये गुजारिश है तुम लोगों से, हम सब एक होकर एक नितिन गुप्ता को वोट देंगे। उन्हें चुन को आने का भी है, चुन को आंदे नहीं आंदे, वो आदमी हमारे को पूरे वक्त में काम में कुछ तो भी मदद करते हैं, एक अच्छी ताकत है। हम उनका साथ, हम उनको साथ दें, हमारी ताकत देंगे, उनकी ताकत का हम इस्तेमाल कर लेंगे बोलकर, ये हमारा इरादा है। और ऊर मंदी कूड़ी नम शक्ति और कुड़बेकु आगे और शक्ति ना कल तक अभिप्राय ना वोट नम वोट कोई नावी इवत कवत निम्ल अभिप्राय कंदी एलू मनसापूर आंद्रे ना अटू मंदी वकट हाक वोट मंथी कई हि आवी आव नमी सतोष मातीन ग्यारंटी हाँ ना कई मुग निम्बी धन्यवाद सल्ती रीतलोटी इडी ऊर मंदी साध्य आलोप नितिन गुप्ता ना कैटी नम अमूल्यू मत को आम बल्कि ना शक्ति तक बरमी धन्यवाद। मैं सभी लोगों का मैं शुक्रिया अदा करता हूँ। आप लोग भरोसा दिए, ये हिसाब से काम भी करेंगे, वोट भी देंगे बोलकर हमको उम्मीद है, भरोसा है। हमारा भरोसा तुम्हारे पे, तुम्हारा भरोसा हमको है। एलू मातर नम मनसिगन खातरी आगदार दिनान बंद निम्लोर मनी मनी दिन तिर्गाड़ी और कर्क और अण्डवरे और दिन बर्तार और याकंद्रे पक्ष अल पक्ष तरप इंडिपेंडेंट यार राजकीय पक्ष बीजेपी कांग्रेस ऊर कार्यकर्ता लीडर इतार आऊरी नाक मंदी आऊरी मार्क एलाव हो भाड़ वज्जे हो भाड़ त्रास अफजलपुर तालूकद भरोसा मातर नावनू नम ऊर पट और मन जी नम विचार और कल वोट हाँ नोड़ मुझे सब लोग उनको वोट देंगे एक इतफाक होकर। ये थोड़ा ऐसा हमारे को नहीं सहने वाले, हमारी शिकायत करती उन्होंने क्या करते हैं क्या करे हमें क्या भी नहीं करे, वो उन्होंने कौन तो करेंगे बताओ। हमारे गांव में एक लीडर किसी के गरीब आदमी के काम में उनकी मदद करेंगे बोलो, उनको साथ हमें भी देंगे। यार है ना मोरा के लीडर आगे यार बड़ो मंदा कष्ट तरह साथी को विचार स्वल्प गमन हि लक्ष्मी मातीगे आ घड़गे पुर्कते कुर्ते मड़गे सूक्त कल्स एलोर दिवस करस्ती उनको एक दिन बुलाएंगे एलोर बंद ऐतरी ना निगे आश्वासन को ना वोट हाँती मुं कल बर ना यदर वो डिमांड अदू नमक नमन सोपंगलक्षन ऐन ओडाड़ो हूड़गर ऐन खर्चा मतलब एलोर्ग आ पर्कर ऐनक डिमांड कम हिम्मत उड़ा कूड़न कूड़ा यारू वो ऐन हेतर हेतर हूँ अंतर हाँ आ बसवण्पन गुड़ी छत हाक हाकि हाँती मंदी हाकि हिंग अदे ना वो नम हमारे लोग शादी खाने का किसी भी डिमांड नहीं करे चुप वोट डालते हैं लोग वोट लेते हैं चलते हैं। देखो कैसा एलोरू कर्सम सोरी बोलेंगे देखो आज कैसा है कितने फाक से बोले दिल से ये वोट डालने तक वोट डालने का दलाने का काम करना ये हमारी गुजारिश है।
ನಿಮಗೆಲ್ಲರಿಗೂ ವಿನಂತಿ, ಎಲ್ಲರೂ ಇವತ್ತು ಬಂದು ಕೆಸಿ ನಮ್ಮ ಮಾತಿಗೆ ಬೆಲೆ ಕೊಟ್ಟಿರಿ, ನಮ್ಮ ಮರ್ಯಾದೆ ಕೊಟ್ಟಿರಿ, ಎಲ್ಲರೂ ನಮ್ಮ ಮಾತಿಗೆ ಬೆಲೆ ಕೊಟ್ಟಿಸಿ ಹ್ಞೂ ಅಂದಿರಿ. ಇವು ಮುಂದಾದ್ರೂ ಇದು ಇದು ಬಸ್ಸಿನ ಪಡ್ತಾ ಕೆ ಸಿ ಎಂ ಸರ್ ಇದು ಕೆ ಬಿ ಸಲೇಕ ಹೋದಾಗ ರಾತ್ರಿ 12 ಒಂದು ಆಕಸ್ಮಿಕ ಇವರು ನಾವು ಕಲ್ತೇವಳು ಬಸ್ಸಿಗೆ ಓಟ್ಯಾಕ್ ಮಾಡ್ತೀವಿ, ಜಿ ಪಿ ಸೈಡ್ ಓಡ್ಯಾಕ್ ಟೀಮಿಗೆ ಡ್ರೈವರ್ ನಮ್ಮನ್ನು ನಡಬೇಕು, ಜಗಳ ಐತೆ ರೀ. ಜಗಳ ಆದ್ಮ್ಯಾಕೆ ರಾತ್ರಿ ಬಾರಕ್ಕೆ ಎಲ್ಲರೂ ಹೊಡೆಪೇಟಾನು ಬಿಟ್ಟು ಓಡೋದು ರೀ. ಬಿಟ್ಟು ಓಡೋಣ ನಾವು ಎಲ್ಲರೂ ಓಡೋದನ್ನ ಹೋದ್ರು, ಡ್ರೈವರ್ ಹೊಡೆದ್ರು, ಕಂಡಕ್ಟರ್ ಹೊಡೆದ್ರು, ಎಲ್ಲರೂ ನಮಗೂ ಫುಲ್ ಟೀಸನ್ ಕುಯ್ಬಿಟ್ರೆ ನಮ್ಗೆ ಹೊಸ ಮಂದಿ 12 ಮಂದಿ ಜಾಗ ನಾವು ಇವರು 4 ಮಂದಿ ಓಡ್ ಬಂದೇವ್ರಿ. ಓಡ್ ಬಂದ್ಮ್ಯಾಕ ಹಂಗಾರ ತಪ್ಪಿಸ್ಕೊಂಡು ಬಂದೇವ್ರಿ. ಹಂಗೆ ಹಿಂಗೆ ಮಾಡಿ ಮಾಡೋಣ ಸಾಬ್ರ ಬಲ್ಲಿ ಅವಾಗ ಒಂದು ಪಲ್ಸರ್ ಇತ್ತು, ಒಂದು 50 ಪಲ್ಸರ್ 2 ನಂಬರ್ ಇತ್ತು ಏನ್ರಿ ಸಾಬ್ರ ಬಲ್ಲಿ ಇತ್ತಂದ್ರೆ. ಹೌದು ಏನ ಇವ್ರು ದರ್ಗಾಕ್ ಹೋಗಿ ಫೋನ್ ಹಾಕಿ ಜಬ್ಬರ್ ಸೆಟ್ ಹೋಟೆಲ್ದಾಗ ಹೋಗಿ ಫೋನ್ ಹಾಕ್ತಾರೆ. ಅದು ಆನಂದ್ ಇವತ್ತು ಓಟ್ ಎಲ್ಲಿ ಇರೋ ಒಂದೂವರೆಗೆ ಬೇಕಂದು ನಿಮ್ಗೆ ಅಪ್ಪ ಇರ್ತಾರೆ ರೀ ಬರ್ರಿ ಅಂತ ಇವ್ರು ಫೋನ್ ಹಾಕ್ತಾರೆ. ನಾವು ಹಿಂದಿದ್ದವ್ರು ಅವಾಗ ಏನಂದ್ರೆ ಸುಮಾರು ಒಂದು 16 ವಯಸ್ಸು ಇತ್ತು ನಮ್ದು, 16 ವಯಸ್ಸು ಇರೋಣ. ಅವರು ಬಸ್ಸಿನ ಡ್ರೈವರ್ ಬಳ್ಳಾರಿದವ್ರಿ, ಬಸ್ ಬಳ್ಳಾರಿ ಬಸ್ ರೀ, ಬಳ್ಳಾರಿ ಸ್ಟಾಪ್ ಬಳ್ಳಾರಿ ಡಿಪೋದೇ ಬಸ್ ರೀ. ಕಿರಣದು ಹ್ಯಾಂಗ್ ಹೋಗ್ಬೇಕು ನಾವು ಬರ್ತೀನಿ ತಗೋ ಟೇಷನ್ ಪತ್ರ ನಲ್ವತ್ತಾರು ಜನ ಕೊಸ್ತುಂಬಿ ಕರೆಸಿ ನಾವು ಈ ದರೋಳ ಜನ ಹಾಕ್ಬೇಡ್ರಿ, ಓಟೆ ಕೇಸ್ ಹಾಕ್ರಿ, ಅದು ಕೇಸ್ ತಕ್ಕೋರಿ, ಓಟೆ ಕೇಸ್ ಹಾಕ್ರಿ ಅಂತೇಳಿ ನಿಂದಿಸಿ ಓಟೆ ಕೇಸ್ ಹಾಕ್ಸ್ಲಕ್ಕಾಗ್ತದ್ರಿ. ಓಟೆ ಕೇಸ್ ಹಾಕ್ಸಿ ನಮ್ಮ ಹೊಸ ಮುಂದೆ ಇಲ್ಲ ಒಳಗೆ ಇರ್ಬೋಕ್ರಿ ನಾವು. ದೊಡ್ಡ ಕೇಸ್ ಅನ್ನೋದು ದೊಡ್ಡ ಡೇಂಜರ್ ಕೇಸ್. ಹೊಸ ಮುಂದೆ ಟಿಕೆಟ್ ಹಾರದು ಹೊಸ ಮುಂದೆ ಬಲ್ಲಿ ಬಂಗಾರ ಕೊಡಂದು ತಾಳಿ ಎಲ್ಲ ಒಟ್ಟು ಕಲ್ಕೊಂಡ್ರೆ ಕೇಸ್ ಕೊಡಿರಿದ್ರು. ಅವ್ರು ಆ ಕೇಸ್ ಮಾಡಿದ್ರೆ ಸಾಬ್ರ ಅಂದ್ರೆ ಪಿ ಎಸ್ ಆಫ್ ಇದ್ದನ್ರಿ, ಯಾವಾಗ ಇದ್ರಿ ರೈಚೂರು ಪಿ ಎಸ್ ಆಫ್ ಇದ್ದನ್ರಿ, ರೈಚೂರು ಪಿ ಎಸ್ ಆಫ್ ಪೇಸ್ ಮಾಡ್ಬೇಕಾದ್ರೆ ಸಾಬ್ರ ಪೇಸ್ ಮಾಡ್ಬೇಕಾದ್ರೆ ಏಷ್ಯಾದಾಗ ನಾವು ಯಾರು ಇದ್ದಿಲ್ಲ ರೀ. ಬಟ್ ಆದ್ರೆ ಪೊಲೀಸರು ಹೇಳಿದ್ರೆ ನಮಗೆ ಮರ್ದಿನ ಸದ್ಮ್ಯಾಕ 14 ಜನ ಇದ್ದವ್ರಿ, ಹೊಸ್ತು ಮುಂದೆ ಹೆಸರು ಹೇಳ್ಬೇಕಾದ್ರೆ ಟೇಮ್ ಆಗ್ತಾಗ ಇಲ್ರಿ. ಅಂಥ ಟೈಮ್ನಾಗ ರಾತ್ರಿ ಒಂದೂವರೆಗೆ ಯಾರೋ ಒಂದು ಮಗನೇ ಎಲ್ಲರೇ ಬಿದ್ದಂದ್ರೆ ಪಟಿಂಗ್ ನೋಡ್ಬರೋದಾಗಲ್ಲ ಒಂದೇ ಊರು. ಅಂಥ ಟೈಮ್ ಬಂದ್ರೆ ಇವ್ರ ನಾ ಸಾಕಿ ನಾ ಸಣ್ಣ ಇವ್ರೆ ಸಚಿವರು ಕೇಳ್ರಿ. ನಾವೇನು ಹೇಳ್ತಿಲ್ಲ, ನೀವೇ ಕರೆಸಿದ್ರೆ ಕೇಳ್ತೀನಿ. ನಮ್ಗೇನು ಫೋನ್ ನಂಬರ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಸಣ್ಣವ್ರು ಇದ್ದ ಅವಾಗ ಏನು ಗೊತ್ತಿಲ್ಲ. ಏ ನಾವು ಜಯರಾಜ್ ಸಾಹ್ ಫೋನ್ ಹಚ್ತಂದ್ರೆ ಹಾಕ್ತೀರಿ, ಯಾರು ಹಾಕ್ತೀರಿ, ಒಳಗೆ ಹೊಸಂದು ಯಾರು ಹೊಡಿತಾರ. ಅಂತ ಕೇಸ್ ಇದು ಮಾಡ್ಕೊಂಡು ರಾತ್ರಿ ಬಂದಾರ ಜನ ಸರಿ ಏನು ಮಾಡ್ತಾರವ್ರು ಯಾರು ಎಕ್ತಿಕ್ಕದು ಏನೇ ಕಿರ್ಲಕ್ ನಮ್ಮ ಸಲಕ್ಕೆ ಹಿಂಗೆ ರಾತ್ರಿ ಬಾರಕ್ ಬರ್ರಿ ಸಾಬ್ರಕ್ಕೆ ಹಿಂಗಿಲ್ಲ ಮನ ಸ್ವಲ್ಪ 5 ನಿಮಿಷ ತಡ್ರಿ ಆಯ್ತು ಬರ್ತೀನಿ ಅಂತ ಹಂಗೆ ಊಟ ಬಟ್ಟೆ ಮಗ ಬರಪ್ಪಲ್ಯಾರ ಇವ್ರು ಹೇಳತ್ತಾರ. ನಿತಿನ್ ಗೊತ್ತಿದ್ರು ಯುವಕ 40 ವಯಸ್ಸು ರೀ ಅವ್ನು, ಪ್ರೆಸೆಂಟ್ ಅವ್ನು 40 ವಯಸ್ಸು ರೀ. ಯಾವಾಗ ಭೀ ದರೋಂದು ಹಳ್ಳ್ಯಾಗ ನಾ ಸಾಬ್ರ ನಮ್ಗೆಲ್ಲ ಇದೆಲ್ಲರಿಗೆ ಹೇಳತ್ತ ನಾಳೆ ಅಂತ 10 ದಿನದ ಕಡೆ ಹೋಗಿದ್ದವ್ರಿ. ಹೋದಾಗ ನೋಡ್ಬೇಕು ಎಲ್ಲರೂ ನಿತಿನ್ ಗೊತ್ತಿದ್ದಾರೆ, ನಿತಿನ್ ಗೊತ್ತಿದ್ದಾರೆ. ಆಕಾಶವಾಗಿ ಒಂದು ಬ್ಯಾನ್ ಸೀಟ್ ಸಿಕ್ಕಿಲ್ಲ ಅಂದ್ರೆ ಪ್ರಿ ಇಂಡಿಪೆಂಡೆಂಟ್ ನಿತ್ತು ಒಂದು ದಿನ ಒಂದು 25 ಸಾವಿರ ಲೀಡ್ ನಿಂತು ಓಟ್ ನಿಂತು ಆರ್ಸಿ ಬರ್ತವ್ರು. ನಮ್ಮ ಊರು ಒಂದೇ ಅಲ್ಲ, ಒಳ್ಳ ಕಡೆ ನಿತಿನ್ ಗೊತ್ತಿರದೆ ನಡೆಸದ ಯುವಕರು ಯುವಕರು ಒಂದು ಎಲ್ಲ ಸಮಾಜ ಇದು ಕೋಟಿ ವರ್ಗ ಮೈ ಹುಡುಗಿ ಒಂದು ರೋಡ್ ಮಾಡಕ್ಕೆ MLA ಫೀಲ್ ಆಗಿಲ್ಲ. ಅವ್ರ ಅಣ್ಣೆ 6 ಸರ್ತಿ ಬಾರ ಹೋಗಿ MLA ಇದ್ರು ಬಿ 6 ಸರ್ತಿ MLA ಇದ್ರು ಬಿ ಆ ಒಂದು ರೋಡ್ ಮಾಡೋದಾಗಿಲ್ಲ. ಕೋಟಿ ವರ್ಗ ಮೈ ರೋಡಿಲ್ಲ ಅವ ಖಾಲಿ ತಾಲೂಕು ಪಂಚಾಯತಿ ಹುಬ್ಳಿ ತಾಲೂಕು ಪಂಚಾಯತ್ ಅಧ್ಯಕ್ಷ ಆ ಗುಡಿ ಪರ್ಸನಲ್ ರೊಕ್ಕ ಕೊಟ್ಟ ಅಮೌಂಟ್ ಕೊಟ್ಟನು ಅವ್ರು ಅಂತ ವ್ಯಕ್ತಿ ಏನಾರ ರೀ. ಯಾವಾಗ ಟೈಮ್ ರಾತ್ರಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಇದ್ದಲ್ರಿ, ಇದ್ದಲ್ಲ ಇಲ್ಲದ ಕೊಟ್ಟಂದ್ರೆ ಅಮೌಂಟ್ ಪರ್ಸನಲ್ ಅಮೌಂಟ್ ಕೊಟ್ಟಂದ್ರೆ ಅಂತ ವ್ಯಕ್ತಿ ಯಾವಾಗ ಬಿ ಎನಿ ಟೈಮ್ ನೀವು ಇಷ್ಟು ಹುಡುಗನ ಹೋಗಿ ಮಾತಾಡ್ರಿ, ಹಾಂ ಹೇಳ್ರಿ ಬರ್ರಿ ಹಿಂಗಂತ ಅಂತ ವ್ಯಕ್ತಿಗೆ ನಾವು ಓಟ್ ಕೊಟ್ರಿ. ನಮಗೆ ಮುಂದೆ ಏನಾದರೂ ಕೆಲಸ ಕೇಳ್ಬೇಕಾದ್ರೆ ಡೈರೆಕ್ಟ್ ಹೋಗಿ ನೀವು ಯಾರಾದ್ರೂ ಹೋಗಿ ಕೇಳಿದ್ರಿ, ಹೌದಾ ಯಾವ ಪ್ರಯೋಜನ ಬದ ಬರ್ರಿ ಆಯ್ತು ಏನೋ ಇದು ಸಮಸ್ಯೆ ನೋಡ್ರಿ ಅದು ಮಾಡ್ರಿ ಅಂತ ಅವನು ವ್ಯಕ್ತಿಕ ಒಂದು ಮಾತಾಡೋ ತರಿಷ್ಠ ಅವ್ನು ಏನು ನೋಡ್ಬೇಕಾದ್ರೆ ಈ ಥರದ 25 ಸಾವಿರ ಅಲ್ಲ 50 ಸಾವಿರ ಲೀಡ್ ಅಂತ ಬರ್ತಾನೆ. ಎತ್ತಿನ ಬರ್ತಾರೆ ಜಾಕೆಟ್ಲಿ ಕಿಕ್ ಸಿಗಿನ್ ಅಂತ ಹೇಳಿ ಶಶಿಕಾಂತ್ ಕೊಡ್ತಿಯವರು ನಿತಿನ್ ಮಾಲಕರ ವತಿಯಿಂದ ನಮ್ಮ ಎಲ್ಲ ಗ್ರಾಮದ ಸಾರ್ವಜನಿಕರಿಗೆ ನಿತಿನ್ ಗುತ್ತೆ ವತಿಯಿಂದ ನಿಮ್ಮ ಅಮೂಲ್ಯವಾದ ಮತವನ್ನು ಕೇಳಕ್ಕೆ ಅವರು ಚಿನ್ನ ತೋರಿಸಿ ಮತ ಕೇಳ್ತಾರ ಹೇಳಿ. ಇಲ್ಲ ಚಿನ್ನಕ್ಕೆ ಏನ್ ಹಾಕಬೇಕು.
ಅವ್ರ ಪ್ರಚಾರ ಅದು ನೋಡ್ಬೇಕಾದ್ರೆ ಇವತ್ತ ಅವ್ರೇ ಗೆದ್ದಿದ್ದಾರೆ ಅಂತ ಹೇಳಿ ಯಾರು ನೋಡ್ತಾರೆ? ಕಲಬುರಗಿ ಸೀಟ್ ಹಾಕ್ಸೋದಕ್ಕೆ ಮಂದಿ ಅವ್ರ ಹೆಸರು ಹೇಳಕತ್ತಾರ. ಏ ನಿತಿನ್ ಗುಚ್ಚದಾರಿ ಗೆದ್ದಿರ್ತಾರ ಅವ್ರದೇ ಪ್ರಚಾರ ಅಂತ ಹೇಳಿ ಅವ್ರದೇ ಗೆದ್ದ ಚಾನ್ಸ್ ಅದ. ಅವರೇ ಅದ ಎಲ್ಲಿ ನೋಡ್ತಿ ಅವ್ರ ಬಾಯಾಗಲ್ಲ. ನಮ್ಗೆ ಇಲ್ಲಿ ಅದೇ ಹೇಳಿ ಬಹಳಷ್ಟು ಮಂದಿ ಇಲ್ಲಿ ಕಲಬುರಗಿ ಸೀಟ್ ಹಾಕ್ಸೋದಕ್ಕೆ ಅವ್ರದ ಹೆಸರದ ಅಫಜಲ್ಪುರ್ ತಾಲೂಕ ಬಿಟ್ಕೆಸಿ. ಇಲ್ಲಿನು ನಮ್ಮ ಪ್ರತಾಪ ಸರ್ಕಲ್ನಾಗ ಹೇರೂರು ಹಿಡ್ಕೊಂಡು ಕಿರಣ್ಗಿ ಎಲ್ಲ ಊರೊಳಗ ನಿತಿನ್ ಗುತ್ತಾರೆ ಬರ್ತಾರೆ. ಅವರಿಗೆ ಹಾಕ್ತೀವಿ ಅಂಥೇಳಿ ಎಲ್ಲರೂ ಏನಪ್ಪ ಅಂತಂದರೆ ಅದು ಒಬ್ಬರ ಒಟ್ಟು ಪೆಟ್ಸರ. ಅದರ ಸಲುವಾಗಿ ನಾವು ನಿತಿನ್ ಗುತ್ತಾರಿಗೆ ಓಟ್ ನಮ್ಮದು ಕೊಡಬೇಕು, ಅವ್ರಿಗೆ ಆರಿಸಿ ತರಬೇಕು, ಅವ್ರಿಗೆ ಎಲ್ಲಿದೆ ಅಂಥೇಳಿ ಭಗವಂತನಲ್ಲಿ ನಾವು ಪ್ರಯತ್ನ ಮಾಡಬೇಕು. ನಮ್ಮ ಉಪರ್ ವಾಲೇಸಿ ದುವಾ ಕರಿಂಗೆ ಹೋಗ್ತಾರೆ. ಏ ನಿತಿನ್ ಗುತ್ತಾರಿಗೂ ಇದು ಚಿನ್ನ, ಇದು ಕೇಟ್ಲಿ ಚಿನ್ನ ಇದು. ಏ ಹೇ ನಿತಿನ್ ಗುತ್ತಾರಕ ಏ ನಿಶಾನೆ ನಾಯಕಿ ಕೇಟ್ಲಿ. ಈ ಕೇಟ್ಲಿ ಚಿನ್ನಿಗೆ ನಿಮ್ಮೆಲ್ಲ ಅಮೂಲ್ಯ ಮತ್ತೆ ಹಾಕ್ಬೇಕು, ಅವ್ರಿಗೆ ಖರ್ಚು ಏನಪ್ಪ ಅಂದ್ರೆ ಇದು ಮಾಡಮ್ಮ ಅಂಥೇಳಿ ಏ ನಿತಿನ್ ಮಾಡಕ್ಕ ಜೋಹಿನಿ ಕೇಟ್ಲಿಕ್ಕ ನಶಾನೆ ಏ ನಶಾನ್ ಪರ್ ಹಮ್ ಓಡ್ದಲ್ಲ ಮುಂಕರ ರಾಯ ಮಸೂರ ಕೂತ್ಕರ ಉನ್ಕು ಬುಲಾಕರ್ ಜೋಹಿನಿ ಹಮ್ ಏ ಕರಿಂಗೆ ಮುಳ್ಕರ್ ಏ ಹೊಸ ಕೇಟ್ಲಿ ಇವತ್ತು ನಿಮ್ಗೆಲ್ಲರೂ ಕೇಳಿ ಅಂತ ಹೊಸ ತರ್ತೀವಿ. ಅದು ಏ ನೈಲ್ ಕೇಟ್ಲಿ ಏ ಕೇಟ್ಲಿ ಸಾಮಾನ್ಯ ಇಲ್ಲ. ಯಾಕಂದ್ರೆ ಯಾರಿಗಂತಾರೆ ನಾವು ಹಿಂದ್ರಾಗಡಿ ಅವ್ರ ಹೆಸರು ಹೇಳಬೇಕು ನಿಮ್ ವಿಚಾರ ಕೇಳ್ಕೊಂಡು ಅಂತ ಹೇಳಿ ನಾವು ಒಂದು ಹೆಸರು ಹೇಳಿಲ್ಲ. ಅವ್ರು ನಿತಿನ್ ಮಾಲಕವ್ರಿಗೆ ಒಂದು ಎಲ್ಲ ಕೊಡ್ಬೇಕಂತ ಹೇಳಿ ಎಲ್ಲರದ್ದು ಅಭಿಪ್ರಾಯ ಅದ. ನಮ್ದು ಅದೇ ವಿಚಾರ ಅದ. ನೀವು ಎಲ್ಲರೂ ಕೂಡಿ ಅವ್ರಿಗೆ ಕರೆಸ್ರಿ, ಎಲ್ಲರಿಗೆ ನಾವು ಭರವಸೆ ನಮ್ಮ ಊರ್ಕಿನ ಭರವಸೆ ಕೊಟ್ಟಿಸ್ ಏನಪ್ಪ ಎಲ್ಲರೂ ಓಟ್ ಕೊಡಮ್ಮ ಅಂಥೇಳಿ ನಾವು ಎಲ್ಲರೂ ಏನಪ್ಪ ಅಂತಂದರೆ ಓಟ್ ಹಾಕಾಮ. ನಿಮ್ಮ ಅಮೂಲ್ಯವಾದ ಓಟ್ ಅಲ್ಲ, ಮಾಮೂಲಿ ಅಲ್ಲ ಇದು. ಇಸ್ಕೋ ಆಸಾನ್ ಛೋಡ ಮಾಮೂಲಿ ಮತ ಸಮಜೋ ಮಾಮೂಲಿ ಸಮಸ್ಕಾರ ಹಮ್ ಲೋಕ ಡಿಸಿಟ್ ಅಜಾನೆ ಹಮ್ ಉಪರಾಣ ಆಯ್ತು ಮಾರಿ ಓಟ್ ಸಂಬಂಧ ಹೌದಿಲ್ರಿ. ನಮ್ಮ ಅಮೂಲ್ಯವಾದ ಮಟ್ಟಕ್ಕೆ ನಾವೇ ತಿಳ್ಕೊಳಾಗೀವಿ. ಇದ್ರಾಗ ಏನು ಶಕ್ತಿ ಅದ ಅಂತ ಎಲ್ಲರೂ ಗೊತ್ತದ. ನಮ್ಮ ಓಟ್ ತಗೊಂಡು ಎಮ್ ಎಲ್ ಎ ಆಗ್ತಾರೆ, ಎಮ್ ಎಲ್ ಎ ಆಗೋ ಹೊತ್ತಿಗೆ ಏನೂ ಇರಲ್ಲ. ಐದು ವರ್ಷರಾಗಿ ಒಟ್ಟು ಅವ್ರ ಬಲ್ಲಿ ಇರ್ತದೆ, ನಮ್ಮಲ್ಲಿ ಚಪ್ಪಲಿ ಸುದಾಕಿ ಇರಂಗಿಲ್ಲ. ಹೊರಸ್ಕೊತ್ ತುರಿಸ್ಕೊತ್ ಹೋಗ್ಬೇಕು ನಾವು ಹೊಲಕ್ಕೆ. ಅದೇ ಯಾವಾದ್ರೆ ಹಳಿ ಒಂದು ಪಟ್ ಪಟ್ಟಿ ತೊಗೊಂಡು ಯಾವಾದ್ರೆ ಆ ಒಂದು ಹಳಿ ಕುರೋದನ್ನು ತೊಗೊಂಡು ಕಲಬುರಗಿ ಹೋಗೋದು ಬರೋದು ಮಾಡ್ಬೇಕು ಸಂತಿ. ಹೌದಿಲ್ ಪೂಜಾರಿ ಖರೆ ಅದ ಮಾತು ಸುಳ್ಳದ ಹೇಳ. ಆಯ್ತು ನಡಬರ್ಕಲ್ಲ ನಮ್ಮ ಒಟ್ಟಿಗೆ ನಾವು ತಿಳ್ಕೊಬೇಕು. ಇಲ್ಲಿ ಎಲೆಕ್ಷನ್ದಾಗ ಏನಪ್ಪ ಅಂದ್ರೆ ಇಲ್ಲಿ ಹುಡುಗಾಟಿರ್ತಾರ, ಓಡಾಡೋರು ಇರ್ತಾರ. ಅವ್ರಿಗೇನಪ್ಪ ಅಂದ್ರೆ ಅವರು ಎಲೆಕ್ಷನ್ಗಿನ್ನ ನಮ್ಮ ಕಡೆ ಮಾಡ್ತಾರಪ್ಪ ಹುಡುಗರನ್ನ ಓಡಾಡ್ತಾರಂದ್ರೆ ಅವ್ರಿಗೇನು ಚಹಾ ಪಾಣಿ ಖರ್ಚ ಏನಪ್ಪ ಅಂದ್ರೆ ಅವ್ರೇ ಮಾಡಲಿ. ಅವ್ರ ಕಡೆ ನಮ್ಮಂಥವ್ರು ನಿಮ್ಮಂಥವ್ರು ಯಾರೇ ಒಬ್ಬರು ಇರ್ತಾರ, ಏ ಇಲ್ಲಪ್ಪ ನೀವು ಹುಡುಗರು ಚಹಾ ಪಾಣಿ ತಗೋರಿ, ಇದು ಖರ್ಚು ಮಾಡಿರಿ, ಏನಪ್ಪ ಅಂದ್ರೆ ನಾಷ್ಟ ಮಾಡಿರಿ, ಸುಸಲ ಮಾಡಿರಿ, ಮತ್ತು ಏನಾರ ಊಟ ಏನಾರ ಹಿಂಗೆ ತದ ಏನಪ್ಪ ಅಂದರೆ ಅದೊಂದು ಮಾಡ್ತಾರೆ ಬೇರೆ. ನಾವು ಡಿಮಾಂಡ್ ಮಾಡಿ ನಮ್ಗೆ ಇಷ್ಟು ಇದು ಕೊಡಬೇಕು ಅಂದರೆ ಅದು ತಪ್ಪು. ಅವ್ರು ಕೊಡೋದ್ರೂ ತಪ್ಪು, ನಾವು ತಗೋದ್ರೂ ತಪ್ಪು. ಇದೆಲ್ಲ ನಾವು ನೋಡ್ಕೋತೀವಿ, ಹೋಗಿ ಮಾಡ್ಕೋತೀವಿ ಬಂದೀವಿ. ಅದಕ್ಕೆ ನಾವು ಇಲ್ಲಿ ಜಿಲ್ಲೆ ಉಳಿದೀವಿ. ಅದು ಬೇಡ, ಇದು ಒಂದು ಸಾರಿ ನೋಡೋಣ. ನಮ್ದು ಈಗ ಸನಿ ಬಂದದ, ಯಾವಾಗ ಸಿಗ್ತೀವಿ ಗೊತ್ತಿಲ್ಲ. ನಾವು ಇರೋತರ ಒಂದು ಏನೇ ಒಂದು ಸ್ವಲ್ಪ ಒಂದು ಒಳ್ಳೆ ಏನೇ ಆಗಲಪ್ಪ. ನಾವು ಏನು ಮಾಡಿದ್ರು ಯಾರ ಮೇಲೆ ಬಂದರು ನಮಗೆ ಕೈ ಕೊಟ್ಟೆ ಹೋಗ್ಯಾರ. ಹೌದಿಲ್ಲ, ನಮ್ಮಲ್ಲಿ ಈಗ ಸದ ಎಮ್ ಎಲ್ ಎ ಅದೊಂದು ಫೋನ್ ಮಾಡಿ ಕೊಡು ಅಂದರೆ ಮಾಡಿಕೊಟ್ಟಿಲ್ಲ. ಇನ್ನೂ ಒಂದು ಹೋರಾಟ ಮಾಡೋ ಇನ್ನೂ ಇವು ಥರ್ಮಲ್ ಇದು ಸಿಮೆಂಟ್ ಕಂಪ್ನಿ ಇದು ಇನ್ನೂ ಎಲ್ಲರಿಗೂ ತೊಗೊಂಡು ಕೆಸಿದ ಕೆಲಸ ಮಾಡೋದಲ್ಲ. ನೀವು ಯಾರಿಗೇನೆ ನಾಳಿಗೆ ಕೈ ಕೊಟ್ಟಿಸಿ ನಾವು ಏನಪ್ಪ ಅಂದ್ರೆ ಮನೆಯಕ್ಕೂ ಯಾರ್ಯಾಗ ಕೂತ್ಕೊಂಡು ಹೋಗ್ಲಾಕಪ್ಪ ಅನ್ನಂಗೆ ಆಗ್ತದೆ. ಹೊರಗಿನ ಮಂದಿಗೆ ಕರ್ಕೊಂಡು ಕೆಲಸ ಮಾಡಕತ್ತಿರಲಿಲ್ಲ ಅನ್ನೋದು. ನೀವು ನಾವು ಹೊಸ ಮಂದಿ ಎಷ್ಟು ಮಂದಿ ಹೋಗಿದ್ದೇವೆ, ನೂರದ ಒಂದು ಮಂದಿ ಹೋದೆವು. ಮಾದೇವಪ್ಪ ಹೊಸ ಮಂದಿ ಟ್ರ್ಯಾಕ್ಟರ್ ಅವು ತೊಗೊಂಡು ಕೆಲಸ ಬಂದು ಮಾಡಿ ನಮ್ಮೂರು ಮಂದಿ ಕೆಲಸ ತಗೋರಿ, ನಮ್ಮೂರು ಮಷಿನ್ ಇರ್ ತಗೋರಿ. ಹೌದಿಲ್ಲ, ಅದು ಆದ್ಮೇಲೆ ತೊಗೊಂಡ್ರು. ಹೌದಿಲ್ಲ, ಅದಕ್ಕೆ ತಗೊಂಡಿರು ಬರ್ಗೊಟ್ಟಿಲ್ಲ ಯಾರಿಗೂ. ಹಾಗೆ ಯಾರೇ ಒಬ್ಬರು ಮುಂದಾಗಿ ಕೆಲಸ ಮಾಡಿದಕ್ಕೆ ಊರು ಮಂದಿ ಸಂಗಾಟ ಬೇಕು, ಜನ ಬೇಕು, ಜನ ಇಲ್ಲೇನು ಇಲ್ಲ. ನೀವು ಯಾರಿಗೇನೆ ಶಕ್ತಿ ಕೊಟ್ಟರು ತೊಗೊಂಡು ಹೋಗ್ತಾರೆ. ನಾವು ಹಿಂದ್ರಾಗಿಡಿ ಏನು ಮಾಡಬೇಕು, ಹಂಗಿತ್ತೊಣ್ಣ ಏನು ಮಾಡ್ತದೆ, ಸುಮ್ಮ ಕೊಡ್ಬೇಕಾಗ್ತದೆ. ಹಾಂ, ಅದರ ಸಲುವಾಗ ಹ್ಯಾಂಗೆ ಮಾಡಮ್ಮ ನೀವು ಎಲ್ಲರೂ ಇದು ಮಾಡಿದರೆ
ನಿಮ್ಮ ಅಭಿಪ್ರಾಯ ನಿಮ್ಮ ನಿಮ್ಮ ವಿಚಾರ ಯಾರು ಯಾರು ತಿಳಿಸಿ ಹೇಳ್ರಿ. ಹೇಳಿದ್ರೆ ಅವ್ರಿಗೆ ಕರ್ಸ್ ಮಾಡಿ ಇಲ್ಲಪ್ಪ ಅಂದ್ರೆ ಇಲ್ಲ. ಇಲ್ಲಿಗೆ ನಾವು ದುಕಾನ್ ಬಂದ್ ಮಾಡ್ಕೊಂಡು ನಮ್ಮ ಮನೆಯಾಗ ನಾವು ಕೂಡ್ತೀವಿ. ಈಗ ಯಾರು ಬರ್ತಾರೆ ಎಲ್ಲರೂ ಬರ್ತಾರೆ, ಅವರು ಬರ್ತಾರೆ ಇವರು ಬರ್ತಾರೆ, ಯಾರ್ಯಾರು ಮನ್ಸಿಗೆ ಬಂದಾಗ ಹಾಗೆ ಸುಮಾರೇ ಹಾಕ್ಲಾಕ ರೊಕ್ಕ ತಗೊಂಡ್ರೆ ಹಾಕ್ಲಾಕ ಆ ಭರವಸೆ ಮೇಲೆ ಹಾಕ್ಲಾಕ ಇದು ಮಾಡಾಕ ಎಷ್ಟೋ ಮಂದಿ ಬರೀ ಫಾಟ್ ಮಂದಿ ಯಾರ ಸಣ್ಣ ಲೀಡರ್ ಇಟ್ಕೊಂಡು ದೊಡ್ಡ ನೀರು ಹೇಳ್ತಾನ ಕುತ್ತಿಗೆ ಕೊಯ್ಯಾರ ಕುತ್ತಿಗೆ ಕೊಯ್ಯಾರಿಗೆ ಓಟ್ ಕೊಡ್ತೀವಿ. ಕುತ್ತಿಗೆ ಕೊಯ್ಯರು ಕೊಡ್ರಿ, ನಾವು ಇಲ್ಲೇ ನಿಮ್ಮಲ್ಲಿ ಕುತ್ತಿಗೆ ಇಟ್ಕೊಂಡು ನಮ್ಮ ಮಾತು ಕೇಳಿ ಕೊಡ್ತೀರಪ್ಪ, ನಮ್ಮ ಮಾತು ಕೇಳಿ ಕೊಡ್ರಿ. ನಿಮ್ ಬಿಟ್ಟಿದ್ರು ಇಲ್ಲಿ ಮಾಡಮ್ಮ ಎಲ್ಲರೂ ಕೂಡಿ ಯಾವ ಅಪ್ನೇ ಅಪ್ನೇ ಏ ಕುಚ್ ಮಶೋರಾ ಬೋಲೋ ಅಪ್ನೇ ಅಪ್ನೇ ಸೋಚ ಕಿ ಬಾತ್ ಬೋಲೋ ಸಬ್ ಮಿಲ್ಕರ್ ಕರೆಂಗೇ ಬೋಲೇ ತೋ ಕರೆಂಗೇ ಕ್ಯಾ ರೇ ಮಿಯಾ ಎಲೆಕ್ಷನ್ ಕಿ ಲೀಡರ್ ಆತೆ ಉನ್ಕೋ ದೇನಾ ತುನ್ಕೋ ದೋ ವಾ ಕೈಸಾ ಬೈಠೆ ರೇ ಪಿಛೆ ಇದ್ರ ಆಗೆ ಕೈಸಾ ಕರ್ನಾ ಹಾಂ तो बोले सही देखो देख नहीं बातें बोलना अलग है काम करना अलग है. सब सामने ने हर आदमी को सलाम करते हैं येलो रे को अच्छे नमस्कार जी साहब रे नमस्कार जी साहब रे अंतर आ साफ मुंह धो कर ली नौ हिंदू धोड़ा बनता हाँ हेड़ बैठ ये नहीं अंदर ಇಲ್ರಿ ನೈ ಬಾ ಹಮಾರ ಮರ್ಜಿ ಮೇಸ್ ಕರ್ ತು ಬೋಲೆ ತೋ ಮರ್ಜಿ ಮೇಸ್ ಕರೋ ನಾವು ಅಬ್ಬು ಹೇಳ್ಬೇಕು ಏನಪ್ಪ ಏನ್ ಹೇಳ್ತೀವ್ರಿ ಎಲ್ಲವ್ರು ಹಿರಿಯವ್ರಿರಿ ಸಣ್ಣವ್ರಿರಿ ದೊಡ್ಡವ್ರಿರಿ ಎಲ್ಲವ್ರಿರಿ ಇಲ್ರಿ ನಾವು ಯಾರ್ಯಾರು ಇಷ್ಟ ಪ್ರಕಾರ ನಾವು ಹೆಂಗ್ರೆ ಮಾಡ್ತೀವಿ ಅಂತನಾಗಿತ್ತರೆ ಅದು ಹೇಳ್ರಿ. ನಾವು ಯಾರಿಗೆ ಕೇಳಲ್ಲ, ಮಾಡಿದವ್ರು ಹಿಂಗೆ ಯಾಕೆ ಮಾಡಿರಿ ಅಂತ ಹೇಳಲ್ಲ. ಯಾಕಂದ್ರೆ ಯಾರು ಊರು ಕಟ್ಟಾಳಲ್ಲ, ಯಾರಿಗೂ ಅನ್ನ ಹಾಕಿ ಬದಲಿಸಂಗಿಲ್ಲ. ಇದು ಸಾರ್ವಜನಿಕ ಕೆಲಸ, ಇದು ಎಲೆಕ್ಷನ್ ಇರಲಿ ನಾಲ್ಕು ಜನ ಕೂಡಿ ಒಂದು ಓಟ್ ಹಾಕಿದ ಮೇಲೆ ಒಬ್ಬರು ಲೀಡರ ಒಬ್ಬರು ಏನಪ್ಪ ಅಂದ್ರೆ ಯಾವಾದ್ರೆ ಒಂದು ಅಧಿಕಾರ ಮೇಲೆ ಹೋಗ್ತಾರ, ಅವ್ರಿಗೆ ಅಧಿಕಾರ ಕುಡ್ಸೋ ಜವಾಬ್ದಾರಿ ನಮ್ದದ ಪಬ್ಲಿಕ್ದು. ನೀವು ಓಟ್ ಹಾಕಿದ್ರೆ ಅವ್ರಿಗೆ ಅಧಿಕಾರ ಸಿಗ್ತದೆ, ಇಲ್ಲ ಸಿಗಲ್ಲ. ನೀವೊಂದು ಸಣ್ಣ ಮಾಮೂಲಿ ಪಂಚಾಯತ್ ಎಲೆಕ್ಷನ್ದಾಗ ನೀವು ಓಟ್ ಹಾಕಿದ ಮೇಲೆ ನಾವು ಪಂಚಾಯತ್ ಮೆಂಬರ್ ಆಗಿವಿ, ಸುಮ್ಮನೆ ಆಗಿವಿ. ನೀವು ಓಟ್ ಹಾಕ್ಲಾರ್ ಮಾಡೀವಿ ಸಣ್ಣ ಹೇಳ್ಕೊಂಡು ಹೊಡ್ತಾನ ನಿಮ್ದು ನಮ್ದು ಎಲ್ಲರೂ ಹೋಟ್ಲಿದ್ದೆ. ಏನ್ ಮಾಡ್ತೀರಿ ಒಂದ್ ಸ್ವಲ್ಪ ದಯವಿಟ್ಟು ಹೇಳ್ರಿ. ಹೊಸಬರ್ಜಿ ಸುಮ್ ಕುಂತೀರಪ್ಪ ಅಂದ್ರೆ ನೀವು ಇನ್ನು ಯಾರಿಗೂ ಪಸಂದ್ ಇಲ್ಲಪ್ಪ. ನಾವು ಯಾರು ಹಾಕಿ ಬಂದಾಗ ಇಲ್ಲ, ನೀವು ಹೇಳಿದ್ರು ನಮ್ಗೆ ಇಷ್ಟ ಅಲ್ಲ ರೀ. ನಾವು ನಾವು ಮನ್ಸಾಗ ಕೂರ್ಲಿ ನಾವು ಎಲ್ಲರೂ ಒಬ್ಬರು ಓಟ್ ಹಾಕಿ ಅಂತ ಹೇಳಿ ಹೇಳ್ರಿ. ಒಬ್ಬರು ಅಲ್ಲಿ ಇಲ್ಲ ಹೇಳಿ, ಒಬ್ಬರು ಹೇಳಿ, ಎಲ್ಲರೂ ಹೇಳ್ಬೇಕಲ್ಲ. ಇಲ್ಲಿ ಮುಂದೆ ಬಂದು ಕೂತು ಹೇಳ್ರಿ. ಅರೆ ನೀವು ಎಲ್ಲಿ ಯಾವಾಗ ಹಾಕಂತೀರಿ ಅದಕ್ಕೆ ನಾವು ಹಾಕಿ ತಯಾರಿದ್ದೀವಿ. ಅದಕ್ಕೆ ನಾವು ನಿಮ್ಮಲ್ಲಿ ಬಂದ್ವಿ. ठीक है सुन रहे बच्चा और भाई फिर आओ जी. कौन है बोलने वाले? आओ बोलना है तो आगे बोलो, नहीं है तो वैसे पीछे चुप कर रखो बेटो. ये भर पाया यार न्यू भरोसे कटे ना मारते में धन्यवाद इला पड़वा इला न्यू री यार ಎಲ್ಲರೂ ಮನುಷ್ಯ ಪೂರ್ಣ ಪೂಜಾರಿ ಹೇಳಿದ್ಕೆ ಸಹಮತಿ ಅಂದ್ರೆ ತಾಳಿ ಬಿಡಿ ಪೂಜಾರಿ ಹೌದು. ಧನ್ಯವಾದ ಹೇಳಿ ಹೇಳಿ. ಒಂದು ಮನೆದಲ್ಲಿ ಒಂದು ಊರಿಂದ ಅಲ್ರಿ ಒಂದು ಸಂಸಾರ ಇರ್ತದ. ಸಂಸಾರ ಏನಪ್ಪ ಅಂದ್ರೆ ಒಬ್ಬ ಚಲೋ ಇದ್ದವನ ಕೈಯಾಗ ಕಾರ್ಬಾರ್ ಕೊಟ್ರೆ ಏನಾಗ್ತದ, ಅದು ಮನೆ ಉದ್ದಾರ ಆಗ್ತದೆ. ಒಬ್ಬವ ಇಸ್ಪಾಟ್ ಅಡವ ಮಟ್ಕಾಡವ ಕುಡಿಯವನ ಕೈಯಾಗ ಸಂಸಾರ ಕೊಟ್ರೆ ಏನಂದ್ರೆ ಊರು ಹಾಳಾಗ್ತದ, ಮನೇನೂ ಹಾಳಾಗ್ತದೆ. ಯಾಕಂದ್ರೆ ಈಗ ಎಲೆಕ್ಷನ್ ಇದ್ದಾಗ ಬರ್ತಾರ ಅವ್ರು ಮಟ್ಕ ಬಂದಂಗೆ ಈಗ ಬರೋದು, ಆಮೇಲೆ ಆ ಕಡೆ ಹೋಗ್ಬಿಡ್ತಾರೆ. ನಮ್ಗೆ ಕಷ್ಟ ಸುಟ್ಟಕ್ಕಾಗಲ್ಲ, ಯಾಕೆ ಅವರೇ ಶುದ್ಧ ಇರಲ್ಲ, ಊರು ಶುದ್ಧ ಮಾಡಿಕೊಡಲ್ಲ. ಅದ್ರ ಸಲುವಾಗಿ ಏನದ ಮನೆ ಸಂಸಾರದೊಂದು ಹಿಡ್ಕೊಂಡು ಹ್ಯಾಂಗ ಹೋಗ್ತಾರ ಹಂಗೆ ಊರು ಹಿಡ್ಕೊಂಡು ಸಾಬ್ರ ಹೊರ್ತಾರ. ಅದೇ ರೀತಿ ಅವ್ರಿಗೆ ಸಪೋರ್ಟ್ ಮಾಡಿದೆಪ್ಪ ಅಂದ್ರೆ ಮುಂದೆ ಯಾವುದೇ ಟೈಮಿಗೆ ಅಲ್ಲಿ ನಮ್ಮ ಟೈಮಿಗೆ ನಮ್ಮ ಊರು ಹಿಡ್ಕೊಂಡು ಕಿಸನ್ ಶುದ್ಧ ಮಾಡ್ತಾರೆ ಅನ್ನೋದೊಂದು ನಮಗೆ ಭರವಸೆ ಅದ. ಅದಕ್ಕೆ ಎಲ್ಲರಿಗೆ ಭರವಸೆ ಅದ ಅಂತ ಹೇಳಿ ಬಂದಿದ್ದೆ. ಅದಕ್ಕೆ ಎಲ್ಲರೂ ಕಲ್ತು ಕೇಟ್ಲಿ ಓಟ್ ಹಾಕಂಬಂತ ಹೇಳಿ.
मेहरबानी कोर्ट देके कामयाब बना के कोशिश कीजिए आनंद चंद्र सौकार कल के पूजे महदेवपूटी नम ऊरी मुंह ऐन दौड़ दुड केस बर्तव मत कंपनी विरोध माव इन भाग रोक बर्तव नम ऊर मंदी भाला केस अंत और सोतू नम के नम के नावेलो निम संगठ इन धन्यवाद चाय के लिए निशाना वोट हाक धन्यवाद।